ಪಂಚರತ್ನ ಯಾತ್ರೆಯ ಸಮಾರೋಪ ಸಮಾರಂಭ ಕಾರ್ಯಕ್ರಮ ಚಡಗಣದಲ್ಲಿ ಆರಂಭವಾಗಿದೆ. ಆ ನಿಟ್ಟಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಇಲ್ಲಿರುವಂತದ್ದು, ಅವರು ಕೂಡ ನೇರವಾಗಿ ಮಾತಾಡಿಸುವ ಒಂದು ಕೆಲಸವನ್ನೇ ಮಾಡೋಣ. ಸರ್, ಸರ್, ಇವತ್ತು ಸಮಾರೋಪ ಸಮಾರಂಭ ಕಾರ್ಯಕ್ರಮ ಯಾವ ರೀತಿ ಇದೆ ಸರ್? ಜನರ ರೆಸ್ಪಾನ್ಸ್ ನೋಡಿದ್ರೆ ಏನ್ ಹೇಳ್ತೀರಾ ಸರ್? ಬಹುಶಃ 2018 ಯಾವ ರೀತಿ ಮೈಸೂರು ಜಿಲ್ಲೆನಲ್ಲಿ ಜಿ ಟಿ ದೇವೇಗೌಡರ ಒಂದು ನಾಯಕತ್ವದಲ್ಲಿ ಕುಮಾರ ಪರವಾಗಿ ಚಾಲನೆ ಆಯ್ತು, ಅದೇ ರೀತಿ ಇವತ್ತು ಕಳೆದ 4 ತಿಂಗಳಿಂದ ನಿರಂತರವಾಗಿ ಕುಮಾರಣ್ಣ ಅವರು ಸುಮಾರು 90 ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಬರ್ತಕ್ಕಂತ ಹಲವಾರು ಹಳ್ಳಿಗಳಿಗೆ ಏಕಾಂಗಿಯಾಗಿ ಏನ್ ಭೇಟಿ ಕೊಟ್ಟಿದ್ದಾರೆ. ಬಹುಶಃ ಇವತ್ತು ತಾವು ನೋಡ್ತಾ ಇರ್ತಕ್ಕಂತ ಈ ಒಂದು ಜನಸಾಗರ ದೇವೇಗೌಡರು ಸಾಹೇಬರು ಅವರ ಒಂದು ಹೋರಾಟದ ಹಿನ್ನೆಲೆಯಲ್ಲಿ ಸಂಪಾದನೆ ಮಾಡಿರ್ತಕ್ಕಂತ ಒಂದು ಆಸ್ತಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವೆಲ್ಲ ಕಾಣಬೇಕಾಗ್ತದೆ. ಸುಮಾರು 6 ತಿಂಗಳಿಂದ ಯಾವುದೇ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಲಿಲ್ಲ, ಇವತ್ತು ಭಾಗಿಯಾಗಿದ್ದಾರೆ. ಜನರು ಕೂಡ ಬಹಳಷ್ಟು ಕುತೂಹಲದಿಂದ ಕಾಯ್ತಾ ಇರುವಂತದ್ದು ಅವ್ರ ಮೂಲಕ ಏನ್ ಹೇಳ್ತೀರಾ ಸರ್? ಬಹಳ ದಿನಗಳ ನಂತರ ಸಾರ್ವಜನಿಕ ಒಂದು ವೇದಿಕೆನ ಈ ಬಾರಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಂಚ್ಕೊಳ್ತಾ ಇದ್ದಾರೆ. ಬಹುಶಃ ಎಲ್ಲಾ ಕಾರ್ಯಕರ್ತ ಬಂಧುಗಳು, ಅವ್ರನ್ನ ಬೆಳೆಸಿರ್ತಕ್ಕಂತ ಎಲ್ಲ ತಾಯಂದ್ರಗಳು, ರೈತರುಗಳು, ಯುವಕರು ಪ್ರತಿಯೊಬ್ಬರು ಕೂಡ ಇವತ್ತು ಸಾಹೇಬರ ಒಂದು ನಿರೀಕ್ಷೆಯಲ್ಲೇನಿದ್ದಾರೆ. ಅತಿ ಶೀಘ್ರದಲ್ಲೇ ಸಾಹೇಬರು ಬಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾರೆ. ನನಗೆ ಬಹಳಷ್ಟು ಕ್ರೇಜ್ ಇದೆ. ಇದೀಗ ನೀವು ಬಂದಂತ ಸಂದರ್ಭದಲ್ಲೂ ಕೂಡ ಕಾರ್ಯಕರ್ತರ ಹರ್ಷೋದ್ಗಾರ ಜೈಕಾರಗಳನ್ನ ನೋಡ್ತಾ ಇದ್ರೆ ಏನ್ ಹೇಳ್ತೀರಾ ಸರ್ ಕಾರ್ಯಕರ್ತರ ಪ್ರೀತಿಗೆ? ಸರ್, ಯಾವತ್ತೂ ಕೂಡ ಕಾರ್ಯಕರ್ತರ ಪ್ರೀತಿಗೆ, ತಂದೆ ತಾಯಂದ್ರ ಪ್ರೀತಿಗೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇವತ್ತು ನಮ್ಮ ಮೇಲೆ ಒಂದು ಯುವ ಸಮುದಾಯ, ನಮ್ಮ ಅಣ್ಣತಮ್ಮಂದ್ರು ಅಕ್ಕಂಗೆಯರು ಏನೋ ನಿರೀಕ್ಷೆ ಇಟ್ಟಿದ್ದಾರೆ. ಆ ನಿರೀಕ್ಷೆಗೆ ತಕ್ಕಂತೆ ನಾವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಅಂತ ಸಾರ್ವಜನಿಕ ವಲಯದಲ್ಲಿ ಇವತ್ತು ಬಂದಿದ್ದೇವೆ. ಯಾತ್ರೆ ಯಶಸ್ವಿಯಾಗಿದೆ. ಜನರು ಅಂದ್ರೆ ಮುಂದಿನ ಸರ್ಕಾರ ಒಂದು ರಚನೆ ಆಗೋಕೆ ನಿಮ್ಗೆ ಸಹಾಯ ಮಾಡ್ತಾರೆ, ಸಂಪೂರ್ಣ ಬಹುಮತ ಕೊಡ್ತಾರ ಏನು ಅಂತ ಸರ್ ನಿಮ್ಗೆ? ಈಗಾಗಲೇ ಕನ್ನಡಿಗರು ಒಂದು ಬದಲಾವಣೆಯನ್ನ ಬಯಸಿದ್ದಾರೆ. ಎಲ್ಲೋದ್ರೂ ಕೂಡ ಇವತ್ತು ಪ್ರಾದೇಶಿಕ ಪಕ್ಷವನ್ನ ಈ ಬಾರಿ ನಾವು ಸ್ವತಂತ್ರವಾಗಿ ಆಡಳಿತಕ್ಕೆ ತಗೋ ಬರ್ತೇವೆ ಅಂತಕ್ಕಂಥದ್ದು ಬಹಳ ಜನಗಳ ಕೂಗೇನಿದೆ, ಆ ಕೂಗಿಗೆ ನಮ್ಗೆಲ್ರಿಗೂ ವಿಶ್ವಾಸ ಇದೆ. ದಯಮಾಡಿ ಲೇಟ್ ಆಯ್ತು ಬ್ರದರ್ ಬನ್ನಿ. ಇದಿಷ್ಟು ನಿಖಿಲ್ ಕುಮಾರಸ್ವಾಮಿ ಅವರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ನರ್ಸಿ ಜೊತೆ ನಂದಿನಿ, ನ್ಯೂಸ್ ಫಸ್ಟ್ ಮೈಸೂರು.